ಪ್ರಾಣನಾಥ, ನಾನು ನನ್ನ ಹೃದಯದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಪರಿತಪಿಸಿದ್ದೆ. ಈ ದಿನ ಅದು ಲಭಿಸಿದೆ ಸ್ವಾಮಿ. ಉತ್ತರ, ನಿನ್ನ ದೇವನ ಸಂದರ್ಶನವೇನೋ ಹೊಂದಿದೆ, ಆದರೆ ಅವನಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಸ್ವಾಮಿ, ನಿಮಗಾಗಿ ನನ್ನ ಸರ್ವಸ್ವವನ್ನೇ ಅರ್ಪಿಸಿರು. ಇನ್ನು ನನ್ನದಾಗಿ ಏನು ಉಳಿದಿಲ್ಲವಲ್ಲ. ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ತಮ್ಮದೇ ಆಗಿರುವುದು. ಅದನ್ನು ಪುನಃ ಕೊಡುವ ಅಗತ್ಯವಿಲ್ಲ ಸ್ವಾಮಿ. ಅದನ್ನ ಬಲ್ಯ ಪ್ರೇಯಸಿ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ರಾಣಿ ರಾಣಿ ಗೀತೆಯಾಗಿ ಮೈ ಮರೆತುವೆನು. ಕುಣಿಯುತ್ತ ನಲಿಯುತ್ತ ಜಗವನಗಿಸಿ ನಾವು ಹಾಡುವ ಓ ರಾಜ. ಕವಿ ಅಮೃತ ನುಡಿ ಸಹಜ. ಓ ರಾಜ, ಕವಿ ಅಮೃತ ನುಡಿ ಸಹಜ. ಹಾಗೆಯೇ ಹೃದಯದ ಸ್ವರ್ಣ ಧ್ವಜ. ಬಾಯನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ, ನಯನ ಕಂಗಳಿಸುವ ನವಿಲ ಉಗರಿಯೇ, ನಯನ ಕಂಗಳಿಸುವ ನವಿಲ ಉಗರಿಯೇ. ಕುಣಿತವ ತಾಳಕ್ಕೆ ನಲಿಯುತ್ತವ ರಾಗದಿ ಸ್ವರ ಗೀತೆ ಆಡಿ ಮೈ ಮರೆಯುವ ಬಾ. ಕುಣಿಯುತ್ತ ನಲಿಯುತ್ತ ಜಗವನ್ನು ನಗಿಸುತ್ತ ನಾವಾಡುವ ಬಾ. ಓ ರಾಣಿ, ಸ್ವರ ಸಂಗೀತದ ವಾಣಿ, ಮನ ತಣಿಸೆ ಚಿನ್ಮಯ ಗುಣವೇಣಿ. ಓ ರಾಣಿ, ವಸಂತದ ಬಳ್ಳಿಯು ದಿನವೂ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುತ್ತಿದೆ. ಸ್ವರಸಾಕ್ಷಿಯಾದ ಸೂರ್ಯದೇವನು ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ಮುಂದಿನ ದುಃಖದ ಮೂಲ. ಮುಂದಿನ ದುಃಖವು ನಾಳಿನ ಆನಂದದ ಮೂಲ.
ಪ್ರೇಮದ ವಿಚಾರವೂ ಹಾಗೆ ಪ್ರೇಯಸಿ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳೇ ಆಕರ್ಷಣೆ ವಿಕರ್ಷಣೆ. ಹೃದಯೇಶ್ವರಿ, ನೆನ್ನೆಯ ದಿನ ವಿಯೋಗದ ಶೋಕದಿಂದ ದದ್ದರಾದೆವು. ಈ ದಿನ ಪುನಃ ಸಮ್ಮಿಲಿತರಾಗೋಣವೇ? ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳೆ. ನಾನೇ ಹಾಯ್ದು ಕಟ್ಟಿರುವ ಈ ಪುಷ್ಪಮಾಲೆಯನ್ನು ಸ್ವೀಕರಿಸಿ ಭಕ್ತಳಲ್ಲಿ ಪ್ರಸನ್ನರಾಗಿ ಸ್ವಾಮಿ. ದೇವರು ಪ್ರಸನ್ನನಾಗಿ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಬಾ, ಇಲ್ಲೇ ಕುಳಿತುಕೋ. ಶೃಂಗಾರವನದಲ್ಲಿ ಸಲ್ಲಾಪದಿ ನಲೆಯುವ ಚೆಲುವಿನ ಲತೆಯೋ ಕಾದಿಹ ಬಾ, ಮದುವೆಯ ಇರಲು ಭ್ರಮರ ಬಾತೆಲುವೆ ಪರಾಗದ ಮದುವೆ, ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ, ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತಾ, ಬಾತೆಲುವೆ ಪರಾಗದ ಮದುವೆ. ಭ್ರಮರದ ಬರುವಿಗೆ ಬರುವನೆ ಕಾದು, ಭ್ರಮರದ ಬರುವಿಗೆ ಬರುವನೆ ಕಾದಿ, ಪರಿಮಳ ಚೆಲ್ಲುವ ಸುಮಧುರ ಲತೆನ, ಪರಿಮಳ ಚೆಲ್ಲುವ ಸುಮಧುರ ಲತೆನ, ಸರಸದಿ ಬಣ್ಣಿಪ ಮೋಹನ ಕವಿ, ಸರಸದಿ ಬಣ್ಣಿಪ ಮೋಹನ ಕವಿ, ಇನಿಯನ ಬಾಳಿನ ಭಾಗ್ಯದ ನಿಧಿ, ಇನಿಯನ ಬಾಳಿನ ಭಾಗ್ಯದ ನಿಧಿ, ಬಾ ಚೆಲ್ಲುವ ಪರಾಗವತಾರ, ಬಾ ಚೆಲ್ಲುವ ಪರಾಗವತಾರ, ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುಗ, ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲು, ಬಾ ಚೆಲ್ಲುವ ಪರಾಗವತಾರ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ನನ್ನಿಂದೇನಾದರೂ ಅಪರಾಧವಾಯಿತೆ? ಉತ್ತರ, ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೈಕೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಪ್ರಿಯಾ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರಂತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ? ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ವಿಜಿಷ್ಠನ ರಾಜನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ. ಉತ್ತರ, ನಗುಮುಖದಿಂದ ಕಳಿಸಿಕೊಡು. ತಾವು ಯುದ್ಧಕ್ಕೆ ಹೋಗಲೇಬೇಕಾದ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ವಿವಾಹದ ಕಾಲದಲ್ಲಿ ಬಲರಾಮನೊಡನೆ ಯುದ್ಧವನ್ನು ಮಾಡುವಾಗ ಅತ್ತೆಯವರು ಸಹ ಸಹಾಯ ಮಾಡಿದ್ದರು. ಆದ್ದರಿಂದ ನಾನು ನಿಮಗೆ ಸಹಾಯ ಮಾಡಿದೆ. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ, ಹಬ್ಬಬ್ಬ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂದಿದೆ. ಇದನ್ನೊಂದು ಸಾರಿ ಹೆದೇರಿಸಲೇ? ಆಹಾ, ಬಿಡು. ಉತ್ತರ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ಆರಿಸಿ ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಣಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯನ್ನು ಕೊಡು. ಹಬ್ಬಬ್ಬ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನಲ್ಲವೇ? ಸಂಗೀತವೇ ರಸಮಯ, ಸಂಗೀತವೇ ಮನಕ್ಕೆ ಆನಂದವ ನೀಡುವ ಮನದಾಸೆಯನ್ನು ಬಯಸುವೆ. ಮನದಾಸೆ ನಿನ್ನ ಬಯಸುತ್ತಿದೆವೋ ಸುಂದರ. ಸಂಗೀತದಿ ಸಮಯ, ಸಂಗೀತದಿ ಮನಕಾನಂದವ ನೀಡುವ. ಮನದಾಸೆ ನಿನ್ನ ಬಯಸುತ್ತಿದೆವೋ ಸುಂದರ. ನೀಡದೆ ಏಕೆ ಓಡುವೆ ನೀ? ಬಯಸಿದೆ ನಿನ್ನ ತೋಳ
ಸಮಯ ಸಂಗೀತದಿ ನನಗಾನಂದವ ನೀಡುವಾರ ಮನದಾಸೆಯಿಂದ ಬಯಸುತ್ತೇವೋ ಸುಂದರ. ಇದು ಉಪಾಸನದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದು ನಿಂತಿದೆ. ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಹೃದಯಹೀನನಾದ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯ ಪ್ರಿಯೆ ಗಾನಮಯನ ನಿರ್ಮಿಸಿದ ವಿಧಾತನಾದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳಿದೆ. ಇದುವರೆಗೂ ನೀವು ಗಾನಶಿಲೆಯಾದ ಹಾಸ್ಯ ಪ್ರಿಯೆಯಾದ ಒಬ್ಬ ಹುತ್ತರಿಯನ್ನು ನೋಡಿರುವೆ. ಇನ್ನು ಮುಂದೆ ವಿರಾಟಗಾನೆಯಾದ ವೀರಸತಿಯಾದ ಮತ್ತೊಬ್ಬ ಹುತ್ತರೆಯನ್ನು ನೋಡಿವಿರಂತೆ. ಹಾಗಾದರೆ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲಯ್ಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಅಥವಾ ಪ್ರಚಂಡ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತಿಯು ವೀರಗಾನ ಎನಿಸಿಕೊಳ್ಳಬಲ್ಲಳೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು ಪ್ರಾಣೇಶ್ವರ. ಹುತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸ ವದನೆಯಾಗಿ ನಿರ್ವಹಿಸುವಳು. ಹಾಗಾದರೆ ಈ ಮಹಾ ಕುರುಕ್ಷೇತ್ರ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲ ಪ್ರೇಸಿ? ಅಳುವುದಿಲ್ಲ ಪ್ರಭು. ನಿನ್ನ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರು ನನ್ನ ಕೈಯಾರು ಕಣ್ಣುಗಳನ್ನು ಕಿತ್ತು ನಿನ್ನ ಚರಣದಲ್ಲಿ ಹಾಕಿಸುವೆ. ಹುತ್ತರೆಯು ವೀರಸತಿ, ಪತಿಯ ಆಜ್ಞೆ ಅವಳಿಗೆ ದೇವರ ಆಜ್ಞೆಯತ್ತೆ. ಸುಖ ಕವಿ ಪ್ರೇಮ ಬನದ ಕೋಗಿಲೆ, ಸುಖ ಕವಿ ಪ್ರೇಮ ಬನದ ಕೋಗಿಲೆ, ಸುಖನಸಿನ ಗುಣ ಚಂಚಲೆ, ಸಕನ ನಿನ್ನ ನೋಡಿಲ್ಲ ಬಳಸಲೆ. ಸುಖ ಕವಿ ಪ್ರೇಮ ಬನದ ಕೋಗಿಲೆ, ಸುಖನಸಿನ ಗುಣ ಚಂಚಲೆ, ಸಕನ ನಿನ್ನ ನೋಡಿಲ್ಲ ಬಳಸಲೆ. ಸುಖ ಕವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೆ. ನಿನ್ನ ನಿರೂಪಣೆ ಮನವು ಸಾಗೋತಿದೆ. ನಿನ್ನ ನಿರೂಪಣೆ ಮನವು ಸಾಗೋತಿದೆ. ಆ ಕಣ್ಣೋಟನೆ ತನವು ತಾಯಿಗಿದೆ. ನಿನ್ನ ನಿರೂಪಣೆ ಮನವು ಸಾಗೋತಿದೆ. ಒಳ್ಳೆಯ ಕಣ್ಣೋಟಕ್ಕೆ ತನವು ತಾಯಿಗಿದೆ. ಮುಡಿದು ತೂಗುದಡೆಯೋ, ಮುಡಿದು ತೂಗುದಡೆಯೋ ಬಾಗಿಲೊಳಗುತ್ತಿದೆ. ನಾತಾಳೆ ವಿರಹ ಪಾಸನಿಹಕ್ಕೆ ಕವಿ ಪ್ರೇಮ ವನದ ಕೋಗಿಲೆ, ಸುಖನಸಿನ ಚಂಚಲೆ, ಸಕನ ನಿನ್ನ ನೋಡಿಲ್ಲ ಬಳಸಲೆ. ಕವಿ ಪ್ರೇಮ ವನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೆ. ನಿಮ್ಮ ಈ ರೂಪಕ್ಕೆ ಮನವು
ನನ್ನ ಮನ ಕಾಡಿಗೆ ನಗುವೆ ನಾ ತಾಳೆ ವಿರಹ ಬಾಸಲಿ ಸವಿ ಪ್ರೇಮ ಬನದ ಚಂದಿರ ಕನಸು ನಾಚಿ ನಗುವ ಸಖಿಗಾನಂದ ನೀಡಿ ಗುಣಸಾಗರ ಸುಖ ಸವಿ ಪ್ರೇಮ ಬನದ ಚಂದಿರ ಸುಂದರ ಆನಂದ ಗುಣಸಾಗರ. ಇನ್ನು ನನಗೆ ಆಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲೇ ಬೆಳಗುವೆನು. ಇನ್ನು ನನಗೆ ಅಪಜಯವಿಲ್ಲ. ಎಂತಹ ಸೌಂದರ್ಯ ಎಂತಹ ಚಾತುರ್ಯ ನಡೆಯಂತಹ ಗಾಂಭೀರ್ಯ ಸರಿ ಸ್ನೇಹಾನಂದಮಯ ಪ್ರೇಮಾಮೋದಮಯ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ ಜಯ.
ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಅಖಿಲರಿಗೆ ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಅಖಿಲರಿಗೆ ಮಂಗಳವಾಗಲಿ ಸರ್ವರಿಗೆ ರಾಯರ ರಾಯ ಶ್ರೀ ಗುರುರಾಯಗೆ ರಾಯರ ರಾಯ ಶ್ರೀ ಗುರು ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಅಖಿಲರಿಗೆ ಮಂಗಳವಾಗಲಿ ಸರ್ವರಿಗೆ ಸರ್ವೇ ಜನ ಸುಖಿನೋ ಭವಂತು ಸನ್ಮಂಗಳಾನಿ ಸಂತು ಓಂ ಶಾಂತಿ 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 ಶ್ರೀ ಮಾತಾ पटालम्म देवी कृपा पोषित महिला नाटक मंडली को जय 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 गुरुपाद धूली को जय कर्नाटक माते जय हिंद।